ಕಾಂಪೌಂಡು ನೋಡಿ ಸ್ನೇಹಿತರೆ ಇದೇ ಕಾಂಪೌಂಡು ಸ್ನೇಹಿತರೆ ಇದನ್ನು ನೋಡಿಕೊಂಡೆ ನಾನು ನನ್ನ ಮಗನಿಗೆ ಹೇಳ್ತಾ ಇದ್ದೆ ಮಗನೇ ಇಷ್ಟು ಜೋರು ಮಳೆ ಬರ್ತಾಯಿದೆ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರೆ ಅಷ್ಟೊಂದು ನೀರೆಲ್ಲ ಬಂದಿದೆ ಜೊತೆಗೆ ಮೊನ್ನೆ ಮರ ಬಿದ್ದೋಗಿದೆ ಇವಾಗ ಇಷ್ಟು ನೀರು ಬಂದ್ಬಿಟ್ಟಿದೆ ಹೇಗಪ್ಪ ಈ ಕಾಂಪೌಂಡ್ ಬಿದ್ದೋಗ್ಬಿಟ್ರೆ ಹೇಗೆ ತುಂಬ ಕಷ್ಟ ಆಗುತ್ತಲ್ವ ಇಷ್ಟು ಜೋರು ಮಳೆ ಬರ್ತಾಯಿದೆ ಬೇರೆಯವ್ರಿಗೆಲ್ಲ ಎಷ್ಟು ತೊಂದರೆ ಆಗುತ್ತೆ ನಮಗಿಲ್ಲಿ ನೋಡಿ ಕೆರೆ ಥರ ನಾನಂತೂ ನಿಜವಾಗ್ಲೂ ಹೇಳಬೇಕಂದ್ರೆ ಎಲ್ಲ ಮಳೆ ಎಲ್ಲ ನಿಂತೆಲ್ಲ ಹಾಗೋಗ್ಬಿಟ್ಟಿತ್ತು ಸ್ನೇಹಿತರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗೋಗೇ ಇತ್ತು ಆ ಟೈಮಲ್ಲಿ ಬಂದೆ ಅವಾಗ ಹೇಳಿದ ಎಷ್ಟು ನೀರು ಹೋಗ್ತಾ ಇದೆಯಾ ಅಲ್ವಾ ಅಪ್ಪ ಅಂದರೆ ಅದಕ್ಕೆ ನನ್ನ ಮಗ ಅಯ್ಯೋ ಇಲ್ಲ ನಾನು ಆವಾಗಲೇ ಬರಬೇಕಾದ್ರೆ ಎಲ್ಲಿ ರೋಡ್ ಎಲ್ಲಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಅಷ್ಟು ನೀರು ಜಡ ಜಡ ಅಂತ ಹೋಗ್ತಾಯಿತ್ತು ನಮ್ಮನ್ನೇ ನೂಕಷ್ಟು ನೀರು ಹೋಗ್ತಾಯಿತ್ತು ಇವಾಗೆಲ್ಲ ಡೌನ್ ಹೊಟ್ಟೋಗ್ಬಿಟ್ಟಿದೆ ಏನೂ ನೀರಿಲ್ಲ ನೀವು ನೋಡ್ತಾ ಇರೋದು ಇವಾಗ ಏನಂದ್ರೆ ಏನೂ ಇಲ್ಲ ಅಂತ ಹೇಳ್ದ ಅನಿವಾರ್ಯ ಮಳೆ ಇದ್ರೂ ನಾವು ಒಂದು ಹೊರಗಡೆ ಬೇರೆ ಕೆಲಸ ಇರೋ ಕಾರಣಕ್ಕೋಸ್ಕರ ಹೋಗಲೇಬೇಕಾಯ್ತು ಸ್ನೇಹಿತರೆ ಹಾಗಾಗಿ ಹೊರಗಡೆ ಅಂತ ಸ್ವಲ್ಪ ಹೋದ್ವಿ ಈ ಮಳೆ ಇರೋದ್ರಿಂದ ನಾವು ಒಂದು ಅರ್ಧ ಗಂಟೆಯಲ್ಲಿ ತಲುಪೋ ಅಂಥ ಜಾಗಕ್ಕೆ ಮೂರು ಅವರ್ ತೊಗೊಂಡಿದ್ದೀವಿ ಟ್ರಾಫಿಕ್ಕು ಜೊತೆಗೆ ಮಳೆ ಹಿಂಸೆನೂ ಹಿಂಸೆ ಆಯಿತು ನಿಜವಾಗ್ ಮಳೆಯಲ್ಲಿ ಯಾಕಪ್ಪ ಬಂದ್ವಿ ಇಷ್ಟೊಂದು ಕಷ್ಟ ಆಗುತ್ತಲ್ಲ ಮಳೆ ಬಂದರೆ ಅಂತ ಅನಿಸ್ಬಿಡ್ತು ಅಷ್ಟು ಜೋರು ಮಳೆ ಎಷ್ಟೋ ಪಾಪ ಮನೆ ಮನೆಯೆಲ್ಲ ಎಷ್ಟು ಕಷ್ಟದಲ್ಲಿ ಸಿಕ್ಕಾಕೊಂಡಿರ್ತಾರಲ್ವ ಪಾಪ ನಿಜವಾಗ್ಲೂ ಅಷ್ಟು ಬೇಜಾರಾಯಿತು ಹೀಗೆ ಅಲ್ಲೆಲ್ಲ ಮರಗಳು ಬಿದ್ದೋಗ್ತಾಯಿದೆ ಆ ಗಾಡಿಯವರೆಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ ವೆಯಿಕಲ್ ಮುಂದೆ ಹೋಗ್ತಾ ಇಲ್ಲ ಹೇಗೋ ಹಾಗೋ ಹೀಗೋ ಹೋಗಿ ಸರಿ ಆಯಿತು ತುಂಬ ಜೋರು ಮಳೆ ಬಂದಿದೆ ನಾವು ಹೊರಗಡೆ ಹೋಗಿ ಬರೋಷ್ಟರಲ್ಲಿ ಎಷ್ಟು ಜೋರು ಮಳೆ ಅಂದರೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ ಅಷ್ಟು ಮತ್ತು ಬರ್ತಾ ಇದ್ದೀವಿ ಬರ್ತಾ ಇದೆ ರೋಡಲ್ಲಿ ಬರಬೇಕಾದ್ರೆ ಜನನೋ ಜನ ಏನು ಇಷ್ಟೊಂದು ನೀರೆಲ್ಲ ಆಗಿಬಿಟ್ಟಿದೆ ತುಂಬ ಕೆಸರು ನೀರು ಒಂಥರ ಆಗಿಬಿಟ್ಟಿದೆಯಲ್ಲ ಏನು ಇಷ್ಟೊಂದು ಜನ ಇದ್ದಾರೆ ಆ ರೋಡಲ್ಲೇ ನಾವು ಪಾಸಾಗಬೇಕಿತ್ತು ನೋಡ್ತಾ ಇದ್ದೀವಿ ತುಂಬ ಜನ ಸೇರಿಬಿಟ್ಟಿದ್ರು ಏನಾಯಿತು ಅಲ್ಲೇ ಇರೋರ್ನೆಲ್ಲ ಕೇಳಿದ್ವಿ ಏನಾಯಿತು ಅಂದರೆ ಕಾಂಪೌಂಡ್ ಬಿದ್ದೋಗಿದೆ ಅಮ್ಮ ಬೆಳಿಗ್ಗೆ ಹೋಗ್ಬೇಕಾದ್ರೆ ಇವಾಗ ಬೆಳಗ್ಗೆ ಅಂದರೆ ಈಗ ಒಂದು ನಾಲ್ಕೈದು ಗಂಟೆ ಟೈಮ್ ಹಿಂದೆ ಹೇಳಿದ್ನ ನಾನು ಕಾಂಪೌಂಡ್ ಬಿದ್ದೋಗಿಬಿಟ್ರೆ ಲೇಔಟಿನ ಗತಿ ಏನು ನೀರೆಲ್ಲ ಬಂದ್ಬಿಡುತ್ತೆ ಯಾಕಂದರೆ ಆ ಲೇಔಟ್ ಈ ಕಾಮ ಕ್ಯಾಂಪಸ್ ಪಕ್ಕದಲ್ಲೇ ಕೆರೆ ಇದೆ ಅದೇನಾದರೂ ಹೊಡ್ಕೊಂಡು ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತಲ್ವ ಅಂತ ಹೇಳಿದ್ದೆ ಅದೇ ರೀತಿ ಆಗೋಯ್ತಲ್ಲ ಅಂದ್ಬಿಟ್ಟು ನಿಜವಾಗ್ಲೂ ಯಾರಿಗೇನು ತೊಂದರೆ ಆಗಿದೆಯೋ ಏನೋ ಅನ್ನೋಷ್ಟು ಬೇಜಾರಾಯಿತು ಕಾಂಪೌಂಡು ಹೊಡ್ಕೊಂಡು ಆ ಕೆರೆ ತುಂಬೋಗ್ಬಿಟ್ಟಿದೆ ತುಂಬಿ ಕಾಂಪೌಂಡ್ ಹೊಡ್ಕೊಂಡು ನೀಟಾಗಿ ಲೇಔಟ್ ಒಳಗಡೆ ಎಲ್ಲ ಸೇರ್ಕೊಂಬಿಟ್ಟಿದೆ ಇದು ಬೆಳಗ್ಗೆ ನೋಡಿ ಕಾಂಪೌಂಡ್ ಎಲ್ಲ ಹಾಳಾಗಿರೋದು ನಿಜವಾಗ್ ಮಳೆ ಬಂದರೆ ಎಷ್ಟು ಕಷ್ಟ ಮಳೆ ಬರಬೇಕು ಆದರೆ ಇಷ್ಟೊಂದು ಜೋರ್ ಮಳೆ ನಿಜವಾಗೂ ಎಲ್ಲರಿಗೂ ಕಷ್ಟ ಅನಿಸುತ್ತೆ ಕಾಂಪೌಂಡು ಬಿದ್ದಿದೆ ಯಾರಿಗೇನೂ ತೊಂದರೆ ಆಗಿಲ್ಲ ಹೀಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಬರಲ್ಲ